ಗೋಸ್ಕರ ಮುನ್ನೋಳ್ಳಿ ಗ್ರಾಮದ ಯಾವತ್ತು ಆತ್ಮೀಯ ಬಂಧುಗಳೇ, ಆತ್ಮೀಯದ ಪಂಚನಗೌಡ ಅವರೇ, ಶಿವಕುಮಾರ್ ಅವರೇ, ವೈದ್ಯ ಅವರೇ, ರವಿ ಅವರೇ, ನಮ್ಮ ಬಿಜಾಪುರದಿಂದ ಸ್ಪರ್ಧೆ ಮಾಡಿದ ಮುಷರಿಫ್ ಅವರು ಬಂದವರ, ನಮ್ಮ ಬಿಜಾಪುರದಲ್ಲಿ ಉಮೇಶ್ ಬಾಳೆ ಅವರು, ಅರವಿ ಅವರು, ಎಲ್ಲ ನಮ್ಮ ಪಕ್ಷದ ಮುಖಂಡರು ಇವತ್ತು ಬೆಳಗಾವಿ ಲೋಕಸಭೆ ಚುನಾವಣೆಯ ಪ್ರಚಾರಾರ್ಥವಾಗಿ ನಮ್ಮ ಜೊತೆ ಬಂದಿದ್ದಾರೆ. ಈಗಾಗಲೇ ಪಂಚನಗೌಡ ಹೇಳಿದರು, ನಮಗೆ ಮತಗಳ ಕೊಡುವ ಮೂಲಕ ಕಾಂಗ್ರೆಸ್ ಪಕ್ಷವನ್ನು ಬೆಳಗಾವಿಯಿಂದ ಬೆಂಗಳೂರವರೆಗೆ, ಬೆಂಗಳೂರಿಂದ ದಿಲ್ಲಿವರೆಗೆ ಕಟ್ಟಲಿಕ್ಕೆ ನಮಗೊಂದು ಸುವರ್ಣ ಅವಕಾಶ ಇದೆ. ಅದೆಲ್ಲರೂ ಅತ್ಯವತ್ತರ ಜರುಗಿರುವ ಈ ಉಪಚುನಾವಣೆ ಹೆಚ್ಚಿನ ಸಂಖ್ಯೆಯಲ್ಲಿ ಕಾಂಗ್ರೆಸ್ನ ಹಸ್ತಕ್ಕೆ ಮತಗಳನ್ನು ನೀಡಬೇಕು. ಹಿಂದೆ ಸಿದ್ದರಾಮಯ್ಯ ಸರ್ಕಾರ ಇದ್ದಾಗ ನಾವು ಒಳ್ಳೆ ಕೆಲಸ ಮಾಡಿದಾಗ ಇನ್ನೂ ಕೂಡ ನಮ್ಮ ಮುಂದಿದೆ. ಕೆರೆ ತುಂಬ ಯೋಜನೆ ಇರಬಹುದು, ಕೃಷಿ ಹೊಂಡ ಇರಬಹುದು, ವಿದ್ಯಾರ್ಥಿಗಳಿಗೆ ಇರಬಹುದು, ಕೆರೆ ತುಂಬೋದು ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಹಲವಾರು ಕಾರ್ಯಕ್ರಮವನ್ನು ಸಿದ್ದರಾಮಯ್ಯ ಕೊಟ್ಟಿದ್ದು. ಇವತ್ತು ನಮಗೆಲ್ಲ ಅವು ಸಾಕ್ಷಿಯಾಗಿ ನಿಂತಿದೆ. ಆದರೆ ಈ BJP ಸರ್ಕಾರ ಎಲ್ಲ ಒಂದೊಂದನ್ನು ಕಡಿಮೆ ಮಾಡ್ತಾ ಹೋಗ್ತಾರೆ. ಇವತ್ತು ರೈತರ ಗೊಬ್ಬರ ಬೆಲೆ ಬಹುಶಃ ಗೊತ್ತಿರಬೇಕಲ್ಲ, ಎಷ್ಟಿತ್ತು ಎಷ್ಟಾಗಿದೆ ಅಂತ. ಗ್ಯಾಸ್ ಬೆಲೆ ಒಂದು ಸಾವಿರ ಬಂದಿದೆ, ಈ ಚುನಾವಣೆ ಅಂತ ಕವರ್ ಮಾಡ್ತಾರೆ. ಈಗ 900 ನಿಲ್ತೀರ ಅವರು, 900 ನಿಲ್ತಾರ ಅಂದ್ರೆ 5 ರಾಜ್ಯ ಚುನಾವಣೆ ಇದಾವೆ, ಅಲ್ಲಿವರೆಗೆ ಅದು ನೋಟ್ ಔಟ್ ಆಗ್ತಿದ್ದಾರೆ. 100 ದಾಟಿಸ್ತಾರೆ ಅವರು, 1000 ಕೊಡ್ತೈತೆ, ಡಿಸೇಲ್ ಪೆಟ್ರೋಲ್ 100 ಹೋಯ್ತಿದೆ. ಅಂದ್ರೆ ಜನರ ಬಗ್ಗೆ ಕಾಳಜಿ ಇಲ್ಲ ಒಂದು ಸರ್ಕಾರಿ ಬೆಲೆ ನಿಯಂತ್ರಣ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಈ ಚುನಾವಣೆ ಒಂದು BJP ಅವರಿಗೆ ಎಚ್ಚರಿಕೆ ಕೊಡ್ಲಿಕ್ಕೆ ಒಂದು ಚುನಾವಣೆ ಬಂದಿದೆ. ಈ ಸಾರಿ ಒಂದು ಸಂದೇಶ ಕಳಿಸಿರಿ, ಚುನಾವಣೆ ಮೂಲಕ ಸ್ವಲ್ಪ ರೈತರ ಬಗ್ಗೆ, ಕಾರ್ಮಿಕರ ಬಗ್ಗೆ, ವಿದ್ಯಾರ್ಥಿಗಳ ಬಗ್ಗೆ ಚಿಂತನೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಇಲ್ಲದ ಏನಾಗಿದೆ ಅಂದ್ರೆ ನಾವು ಹಾನಿ ನಡೆದ ದಾರಿ ಅನ್ನೋಂಗೆ ಮೋದಿ ಅವರ ಸಾಕ್ತಾರೆ. ಅದಕ್ಕಾಗಿ ಚುನಾವಣೆಯಲ್ಲಿ ನೀವಷ್ಟೇ ಅಲ್ಲ, ನಿಮ್ಮ ಅಕ್ಕಪಕ್ಕದವರು, ನಿಮ್ಮ ಸಂಬಂಧಿಕರು, ಪಂಚನವರು ಹೇಳ್ದಂಗೆ ನಿಮ್ಮ ಬೇರೆ ಬೇರೆ ಊರಲ್ಲಿರೋರು ಕೂಡ ನೀವು ಫೋನ್ ಮುಖಾಂತರ ಅವರಿಗೆ ಮನವರಿಕೆ ಮಾಡಬೇಕು. ಕಾಂಗ್ರೆಸ್ಸಿನ ಅಭ್ಯರ್ಥಿಗೆ, ಸತೀಶ್ ಜಾರಕಿಹೊಳಿಗೆ ಮತ ಹೇಳಬೇಕು. ನಾನು ಅಧಿಕಾರದಲ್ಲಿದ್ದಾಗ ಭಾಳಷ್ಟು ಕೆಲಸಗಳನ್ನು ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೇವೆ. ನಾವು ತಂದ ಲೋಕಸಭೆಗೆ ಆಯ್ಕೆ ಮಾಡಿದ್ರೆ ಇನ್ನು ಹೆಚ್ಚಿನ ಅಭಿವೃದ್ಧಿ ಈ ಭಾಗದಲ್ಲಿ ಮಾಡುವಂತೆ ಅಂತ ನಾವು ಈ ಚುನಾವಣೆ ಬಹಳ ಗಂಭೀರವಾಗಿ ಪರಿಗಣಿಸಬೇಕು. ನಾವೆಲ್ಲರೂ ಹೆಚ್ಚಿನ ರೀತಿಯಲ್ಲಿ ಮತದಾನ ಮಾಡಬೇಕಂತ ಮತ್ತೊಮ್ಮೆ ಹಂಸದಗುರುಗಳಿಗೆ ಮತಗಳನ್ನು ನೀಡಬೇಕು. BJP ಅವರಿಗೆ ಇದೊಂದು ಸಂದೇಶ ಕಳಿಸ್ಬೇಕು. ಜನ ಮನಸ್ಸು ಮಾಡಿದ್ರೆ ಯಾವುದೇ ಸರ್ಕಾರವನ್ನು ಬಂದ್ ಮಾಡುವಂಥ ಶಕ್ತಿ ನಮ್ಮಲ್ಲಿದೆ ಅಂತ ತಾವು ಮಾಡಬೇಕಂತ ವಿನಂತಿ ಮಾಡಿಕೊಂಡು ನನ್ನ ಮಾತು ಕೊಡಿಸಿದ ಹಂಸದಗುರುಗಳಿಗೆ ತಮ್ಮ ಆಶೀರ್ವಾದ ಇರಲಂತೆ ನನ್ನ ಮಾತು. ವೀಕ್ಷಕರೇ, ನಮ್ಮ ಲಕ್ಷ್ಮೀ ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗಲು ಕೂಡಲೇ ಬೆಲ್ ಅಕೌಂಟ್ ಕ್ಲಿಕ್ ಮಾಡಿ.